ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಸಾನು ಹೆಲ್ತಿ ಚಾನಲ್. ಫ್ರೆಂಡ್ಸ್, ಬನ್ನಿ ನಾವಿವತ್ತು ಕೆಮ್ಮಿಗೆ ಸಿರಪ್ನ ಹೇಗೆ ಮಾಡೋದು ಅಂತ ನೋಡೋಣ, ಅಥವಾ ಕಾಫ್ ಸಿರಪ್ನ ಹೇಗೆ ಮಾಡೋದು ಅಂತ ನೋಡೋಣ. ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಕಾಫ್ ಸಿರಪ್ನ ರೆಡಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಏನೇನು ಅಂತ ನೋಡೋಣ. ನಾನು ಅದಕ್ಕೆ ತುಳಸಿ ಎಲೆ ತೊಗೊಂಡಿದ್ದೀನಿ, ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಜೇನುತುಪ್ಪ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟೇ 4 ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಕೆಮ್ಮಿನ ಸಿರಪ್ನ ಹೇಗೆ ಮಾಡೋದು ಅಂತ ನೋಡ್ಬೋದು. ಹಾಗೆಯೇ ಬೇಗ ಎಫೆಕ್ಟ್ ಆಗುತ್ತೆ, ಇದು ಬೇಗ ಕಡಿಮೆ ಆಗುತ್ತೆ. ನೀವು ಹೊರಗಡೆ ತೊಗೊಬಂದು ಸಿರಪ್ ಹಾಕೋದಕ್ಕಿಂತ ಮನೇಲೇ ಇದನ್ನು ಮಾಡಿಬಿಟ್ಟು ಹಾಕಿ ಫ್ರೆಂಡ್ಸ್. ಎಷ್ಟು ಯೂಸ್ಫುಲ್ ಅನ್ನೋದನ್ನು ನೋಡಿ ನೀವು. ಬನ್ನಿ ಹಾಗಾದರೆ ನಾವು ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾವು ಇದನ್ನು ಎಲ್ಲನೂ ಜಜ್ಕೊಂಡು ಫ್ರೆಂಡ್ಸ್ ಇಂಡಿವಿಜುವಲಾಗಿ ಜಜ್ಕೋಬೇಕು. ಈರುಳ್ಳಿ ರಸ, ಹಾಗೆ ಶುಂಠಿ ರಸ, ಹಾಗೆ ತುಳಸಿ ರಸ ನಾವು ಇಂಡಿವಿಜುವಲಾಗಿ ಒಂದು ಹಾಫ್ ಸ್ಪೂನ್ ಬರೋವಷ್ಟು ನಾವು ಮಾಡ್ಕೊಳ್ಳೋಣ. ಬನ್ನಿ ಹಾಗಾದರೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಫ್ರೆಂಡ್ಸ್, ಇದಕ್ಕೆ ನಾವು ನೀರನ್ನ ಆ್ಯಡ್ ಮಾಡಬಾರ್ದು. ಇದರಲ್ಲಿ ಎಷ್ಟು ರಸ ಬರುತ್ತೆ ಅಷ್ಟನ್ನು ಮಾತ್ರ ತೊಗೋಬೇಕು ಫ್ರೆಂಡ್ಸ್. ನೀರನ್ನ ಆ್ಯಡ್ ಮಾಡಬೇಡಿ. ಇದರಲ್ಲಿ ಎಷ್ಟು ರಸ ಬರುತ್ತೆ ಅಷ್ಟು ಮಾತ್ರ ತೊಗೊಳ್ಳಿ. ಬನ್ನಿ ಹಾಗಾದರೆ ಹೇಗೆ ತೊಗೊಳ್ಳೋದು ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ನಾವು ಇದನ್ನು ಫಸ್ಟ್ ಒಂದು ಸ್ವಲ್ಪ ಜಜ್ಕೊಳ್ಳೋಣ. ಜಜ್ಕೊಬಿಟ್ಟು ನಾವು ಇದರಿಂದ ರಸ ತಗೊಳ್ಳೋಣ. ಈ ರೀತಿ ಇರೋದ್ರಲ್ಲಿ ನೀವು ಇದನ್ನ ಸ್ವಲ್ಪ ಜಜ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಜಜ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಹಾಫ್ ಸ್ಪೂನಷ್ಟು ರಸ ಬಂದಿದೆ. ನಾವು ಇದಕ್ಕೆ ನೀರು ಏನೂ ಆ್ಯಡ್ ಮಾಡಿಲ್ಲ, ಬರೀ ಈರುಳ್ಳಿ ರಸನ ಡ್ರೈಯಾಗಿ ಅಷ್ಟೇ ತೊಗೊಂಡಿದ್ದೀವಿ. ಬನ್ನಿ ನೋಡಿ, ಹಾಫ್ ಸ್ಪೂನಷ್ಟು ಬಂದಿದೆ. ಹಾಗೆಯೇ ಫ್ರೆಂಡ್ಸ್, ನಾವು ಶುಂಠಿನ ಹಾಕ್ಕೊಂಡು ಜಜ್ಕೊಂಡು ಅದರ ರಸನ ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಶುಂಠಿ ರಸ ಈಗ ಹಾಫ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ನೋಡಿ, ಇದು ಕಲರ್ ಚೇಂಜ್ ಇದೆ. ಶುಂಠಿ ರಸ ಯೆಲ್ಲೋಯಿಶ್ ಕಲರ್ ಇದೆ. ನಾವು ಇದಕ್ಕೆ ನೀರೇನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಹಾಗೆಯೇ ಡ್ರೈ ಆಗೇನೆ ನಾನು ಶುಂಠಿನ ಜಜ್ಕೊಂಡು ಅದರಿಂದ ರಸ ತೊಗೊಂಡಿದ್ದೀನಿ. ಅದು ಹಾಫ್ ಸ್ಪೂನಷ್ಟು ಬಂದಿದೆ. ನಾವು ಇದನ್ನು ಫ್ರೆಂಡ್ಸ್ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಈರುಳ್ಳಿ ರಸನ ಎಷ್ಟು ತಗೋತೀವಿ ಹಾಗೆಯೇ ಶುಂಠಿ ರಸನ ಅಷ್ಟೇ ಬರೋ ಥರ ನಾವು ಕುಟ್ಕೋಬೇಕು ಫ್ರೆಂಡ್ಸ್. ಇದನ್ನು ನೆಕ್ಸ್ಟು ಏನು ವೇಸ್ಟ್ ಆಗಲ್ಲ. ನೀವು ಇದನ್ನು ಅಡುಗೆಗೆ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು, ಶುಂಠಿ ಮತ್ತು ಈರುಳ್ಳಿಯನ್ನು. ನೋಡಿ ಫ್ರೆಂಡ್ಸ್, ಇವಾಗ ನಾನು ತುಳಸಿ ರಸನ ಒಂದು ಹಾಫ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಈರುಳ್ಳಿ ರಸ ಮತ್ತು ನಾನು ಶುಂಠಿ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ ಇದನ್ನು ತುಳಸಿ ರಸನ ಕೂಡ ಆ್ಯಡ್ ಮಾಡ್ತೀನಿ. ಇದೆಲ್ಲ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಹಾಗೆಯೇ ಇದಕ್ಕೆ ನಾನು ಒಂದು ಹಾಫ್ ಸ್ಪೂನಷ್ಟು ನಾನು ಜೇನುತುಪ್ಪನ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದು ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಖಾರ ಆಗುತ್ತೆ, ಆ ರೀಸನ್ಗೋಸ್ಕರ ನಾವು ಜೇನುತುಪ್ಪನ ಆ್ಯಡ್ ಮಾಡ್ಕೋತೀವಿ. ಇಲ್ಲ ನಾವು ಜೇನುತುಪ್ಪ ಬೇಡ ನಮಗೆ, ನಾವು ಹಾಗೇ ಕುಡಿತೀವಿ, ಖಾರ ಪರವಾಗಿಲ್ಲ ಅನ್ನೋರು ಫ್ರೆಂಡ್ಸ್ ಹಾಗೆಯೇ ತೊಗೋಬೋದು. ನಾನು ಇದಕ್ಕೆ ಹಾಫ್ ಸ್ಪೂನಷ್ಟು ನಾನು ಜೇನುತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಆದರೆ ತುಂಬ ಖಾರ ಆಗುತ್ತೆ, ತಿನ್ನಕ್ಕೆ ಕುಡಿಯೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ನಾನು ಜೇನುತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಇದು ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬೋದು. ಚಿಕ್ಕ ಮಕ್ಕಳಿಗೆಲ್ಲ ನಾವು ಸಿರಪ್ಪಿಂದ ಬೇಗ ಕಡಿಮೆ ಆಗ್ತಿಲ್ಲ ಕೆಮ್ಮು ಅನ್ನೋರೆಲ್ಲ ಇದರಿಂದ ನೀವು ಮಕ್ಕಳಿಗೆಲ್ಲ ಬೇಗ ಕಡಿಮೆ ಆಗೋ ಥರ ನೀವು ಸಿರಪ್ ಮಾಡ್ಕೊಂಡು ಇದನ್ನು ಹಾಕ್ಬೋದು ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ. ನೀವು ಕೂಡ ಮನೇಲಿ ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬರುತ್ತೆ ಅಂತ ನೋಡಿ. ಹೇಗೆ ಎಫೆಕ್ಟ್ ಆಯಿತು ಅನ್ನೋದನ್ನು ಕೂಡ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ತುಂಬ ಇಷ್ಟ ಆದಲ್ಲಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ನಿಮಗೆ ಇದೇ ರೀತಿ ಹೆಲ್ತಿ ರೆಸಿಪಿಯೊಂದಿಗೆ ಮನೆ ಮದ್ದಿನೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್. ಬಾಯ್ ಬಾಯ್.